ಅವುಗಳಲ್ಲಿ ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳ ಸಾಮ್ರಾಜ್ಯ, ಚಾಲುಕ್ಯರು, ಕದಂಬರು, ಗಂಗರು ಮತ್ತು ಮೈಸೂರು ಒಡೆಯರು. ಇವರೆಲ್ಲರೂ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಗೆ ತನ್ನದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಬಾದಾಮಿಯಿಂದ ಆಳ್ವಿಕೆ ನಡೆಸಿದ ಚಾಲುಕ್ಯ ರಾಜವಂಶದ ಅತ್ಯಂತ ಶಕ್ತಿಶಾಲಿ ರಾಜರಲ್ಲಿ ಪುಲಕೇಶಿ ಒಬ್ಬ. ಅವನ ಆಳ್ವಿಕೆಯು ಶೌರ್ಯ, ಬುದ್ಧಿವಂತಿಕೆ ಮತ್ತು ಅವನ ಸಾಮ್ರಾಜ್ಯದ ವಿಸ್ತರಣೆಗೆ ಸ್ಮರಣೀಯವಾಗಿದೆ. ಅವನ ಆಳ್ವಿಕೆಯು ಶಾಂತಿ, ಸಮೃದ್ಧಿ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಯನ್ನ ತಂದಿತ್ತು. ಪುಲಕೇಶಿ ಒಬ್ಬ ಯೋಧ ಮಾತ್ರವಲ್ಲದೆ ಕಲೆ, ವಾಸ್ತುಶಿಲ್ಪ ಮತ್ತು ಸಾಹಿತ್ಯದ ಪೋಷಕನೂ ಆಗಿದ್ದನು. ಈ ಅವಧಿಯಲ್ಲಿ ರನ್ನ, ಪೊನ್ನ, ಪಂಪ, ನಾಗವರ್ಮ ಮುಂತಾದ ಕವಿಗಳು, ವಿದ್ವಾಂಸರು ಮತ್ತು ಸಾಹಿತ್ಯ ಕೃತಿಗಳು ಪ್ರವರ್ಧಮಾನಕ್ಕೆ ಬಂದವು. ಅವನ ಕಾಲದ ದೇವಾಲಯಗಳು ಮತ್ತು ಶಿಲ್ಪಗಳು ಇನ್ನೂ ಅವನ ಶ್ರೇಷ್ಠತೆಯ ಕಥೆಗಳನ್ನು ಹೇಳುತ್ತವೆ. ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲುಗಳಲ್ಲಿನ ದೇವಾಲಯಗಳು ಅವರ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಗಳಾಗಿವೆ. ಉತ್ತರದಲ್ಲಿ ಹರ್ಷವರ್ಧನನ ಸೇನೆಯನ್ನ ಹಿಮ್ಮೆಟ್ಟಿಸಿ ತನ್ನ ಚಿಕ್ಕಪ್ಪ ಮಂಗಲೇಶನ ದುರಾಡಳಿತದಿಂದ ಹಂಚಿ ಹರಡಿ ಹೋಗಿದ್ದ ಕನ್ನಡಿಗರನ್ನ ಮತ್ತೆ ಒಂದುಗೂಡಿಸಿ ಕನ್ನಡ ನಾಡಿನ ವೈಭವವನ್ನ ಭರತ ಖಂಡಕ್ಕೆ ಸಾರಿದ ವೀರ ಶೂರ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿ ನಮ್ ಜೀವ ಕಣ್ಣು, ನಮ್ಮ ಅಪ್ಪ ಕಣ್ಣು, ನಮ್ ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು, ಪ್ರಾಣ ಕೊಡುಗೆ ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ. ನಮ್ಮ ಅಪ್ಪ ಕಣ್ಣು, ನಮ್ ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮಂಗಲೇಶರೇ, ಸಿಂಹಾಸನದ ಮತ, ಅದರ ಜೊತೆಗೆ ಸಜ್ಜನರ ಮೇಲೆ ಆಕ್ರಮಣ. ನಿಮ್ಮ ಈ ಕೃತ್ಯಗಳೇ ನಿಮ್ಮ ದುರಾಡಳಿತವನ್ನು ಎತ್ತಿ ತೋರಿಸುತ್ತಿದೆ. ಎಷ್ಟು ವರ್ಷ ಆಡಳಿತ ಮಾಡಿರುವ ನಮಗೆ ನಿಮ್ಮ ಬೋಧನೆಯ ಅಗತ್ಯವಿಲ್ಲ. ಅಮ್ಮ, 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 ತಾಯಿ, ಏಕೆ ಬೇಸರದಲ್ಲಿ ಕುಳಿತಿದ್ದೀರಿ? ಮಗು, ವಂಶ ಪಾರಂಪರ್ಯವಾಗಿ ನಿನಗೆ ದಕ್ಕಬೇಕಾದ ಸಿಂಹಾಸನ ಪರರ ಪಾಲಾಗಿದೆ. ತಾಯಾದಿಕರ ನಮ್ಮ ವಂಶವನ್ನು ಬಿಟ್ಟಿರುವ ಹಾಗಿಲ್ಲ. ಅಮ್ಮ, ಊಟವನ್ನಾದರೂ ಬಿಟ್ಟೆವು, ಆದರೆ ಕತ್ತಿ ವರಸೆಯನ್ನಲ್ಲ. ನಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಸಮಯ ಬಂದಿದೆ. ಅದಕ್ಕಾಗಿ ನೀನು ಆ ಮಂಗಲೇಶದ ಕುತಂತ್ರದಿಂದ ಚದುರಿ ಹೋದ ಕನ್ನಡಿಗರನ್ನೆಲ್ಲ ಒಗ್ಗೂಡಿಸಿ ಸೈನ್ಯ ಸಂಘಟಿಸಬೇಕು. ಅಮ್ಮ, ನಿನ್ನ ಮನದ ಬಯಕೆಯನ್ನು ಈಡೇರಿಸುವುದೇ ನನ್ನ ಗುರಿ. ಇದು ನನ್ನ ಶಪಥ. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ, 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 ಅಶ್ವಮೇಧ. ರಾಜಾಧಿರಾಜ ದಕ್ಷಿಣ ಪತೇಶ್ವರ ಗಂಡರ ಗಂಡ ಧೀರ ಪ್ರಚಂಡ ಕರ್ನಾಟಕ ಸ್ವಪ್ನ ರತ್ನ ಶ್ರೀ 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 ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ವೀರಬಲದ ವೀರಾಗ್ನಿ, ವೀರಾಗ್ನಿ, ಶೂರತನದ ಶೂರಾಗ್ನಿ, ಎಂಟೆದೆಯ ಗಂಡುಗಲಿ ಸಮರದಲ್ಲಿ ವೀರಕಲಿ. ವೀರಬಲದ ವೀರಾಗ್ನಿ, ಶೂರತನದ ಶೂರಾಗ್ನಿ, ಎಂಟೆದೆಯ ಗಂಡುಗಲಿ ಸಮರದಲ್ಲಿ ವೀರಕಲಿ.
ದಕ್ಷಿಣದ ಪದೇಶ್ವರ ಕರ್ನಾಟಕ ಪರಮೇಶ್ವರ ಕೆಣಕಬೇಡ ಕೆಣಕಬೇಡ ಇಳುಕಬೇಡ ಇಳುಕಬೇಡ ಶರಣೆಂದರೆ ರಕ್ಷಿಸುವ ಎದುರು ನಿಂತೆ ಸಂಹರಿಸುವ ಕನ್ನಡದ ಕರಿಮಣ್ಣ ಬಸರಿನಿಂದ ಬಂದವ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಬೆಳಗಾವಿ ನಮಸ್ಕಾರಗಳು. ನಾನು ರಾಜ ಹರ್ಷವರ್ಧನ, ಉತ್ತರ ಭಾರತದ ಆಡಳಿತಗಾರ. ನಾನು ದಕ್ಷಿಣವನ್ನೂ ಆಳಲು ಬಯಸುತ್ತೇನೆ. ನಮಸ್ಕಾರ. ನಾನು ಚಾಲುಕ್ಯರ ರಾಜ ಇಮ್ಮಡಿ ಪುಲಕೇಶಿ. ನನ್ನ ಆಳ್ವಿಕೆಯಲ್ಲಿ ದಕ್ಷಿಣ ಸುರಕ್ಷಿತವಾಗಿದೆ. ಇಲ್ಲಿ ನಾನೇ ರಾಜ, ಮತ್ತೊಬ್ಬ ರಾಜನ ಅಗತ್ಯವಿಲ್ಲ. ನನ್ನನ್ನು ನಿಮ್ಮ ಚಕ್ರವರ್ತಿಯಾಗಿ ಏಕೆ ಸ್ವೀಕರಿಸಬಾರದು? ಆಗ ಇಡೀ ಭಾರತ ಒಂದಾಗುತ್ತದೆ. ರಾಜ ಹರ್ಷ, ನಾವು ನಿಮ್ಮನ್ನು ಗೌರವಿಸುತ್ತೇವೆ. ಆದರೆ ದಕ್ಷಿಣ ಯಾವಾಗಲೂ ಮುಕ್ತ ಮತ್ತು ಬಲಶಾಲಿಯಾಗಿರುತ್ತದೆ. ಯಾರ ಸೈನ್ಯವು ಬಲಶಾಲಿಯಾಗಿದೆ ಎಂದು ನೋಡೋಣ. ಹಾಗಾದರೆ ಇದು ನಮ್ಮ ಸೈನ್ಯದ ಜೊತೆ ಹೋರಾಡಲು ಸಿದ್ಧರಾಗಿ. ನಾಡಿನ ಹೆಮ್ಮೆಯ ಪುತ್ರ ಜನಿಸಿದ ಆಗ ಎಲೆಯ ಹುಡುಗು ಸಿಡಿದು ಕಣ್ಣಂಚಲಿ ಕೊಡುಗಿತು ಜನಿಸಿದ ನಾಡಿನ ಒಡೆಯ. ಅಜ್ಜಿಯ ಪಾಲನೆ ಕಲಿಸಿತು ಶೌರ್ಯವ ಶೂರಧೀರ ಇಮ್ಮಡಿಗೆ. ಖಡ್ಗ ಕುಸ್ತಿ ಬಿಲ್ಲು ವಿದ್ಯೆ ಕಲಿತು ಹೊರಟರು ನಾಡಿನ ಕಡೆಗೆ. ಜ್ವಾಲಾಮುಖಿ ತಗದಗ ಪುಲಕೇಶಿ ಆಕ್ರೋಶ ರೋಷ ಕಟ್ಕದಿ ಉಕ್ಕಿ. ರುದ್ರ ರೂಪದ ಅಲೆದೂಗಿ ಕರ್ನಾಟ ಬಲದ ಇವ ಅಧಿಪತಿ. ಎಂದು ಸೋಲನ್ನೇ ಅರಿಯದ ಹರ್ಷವರ್ಧನನ ಸೇನೆ ದಕ್ಷಿಣ ಗೆಲ್ಲಲು ಬೀಡು ಬಿಟ್ಟಿತು ನರ್ಮದಾ ತೀರದಲ್ಲಿ. ವಿಷಯ ತಿಳಿದ ಪುಲಕೇಶಿ ಸೇನೆ ಸಜ್ಜಾಯಿತು ರಣರಂಗದಲ್ಲಿ. ಶುರುವಾಯಿತು ಯುದ್ಧ, ವೀರಾಗ್ನಿ ಯುದ್ಧ ಶತ್ರು ರಕ್ತಪಾತದಲ್ಲಿ. ಹರ್ಷಣ ಸೇನೆ ಬರುತ್ತಿರಲು ಪುಲಕೇಶಿ ಸೇನೆ ಸದೆ ಬಡಿತಿರಲು. ಶತ್ರುಗಳನ್ನು ಕಾಲಡಿಯಲ್ಲಿ ಹೊಸಕಲು ಕರ್ನಾಟ ಬಲದ ಮದ್ದಾನೆಗಳು ಭಯಭೀತಿಯಿಂದ ತತ್ತರಿಸಿ ಹೋದ ಉತ್ತರ ಪದೇಶ್ವರ ಹರ್ಷ. ಜಯವೇರಿ ಬಾರಿಸಿತು ರಣಗೇಸರಿ ದಕ್ಷಿಣ ಪದೇಶ್ವರನ ರೋಷ. ದಕ್ಷಿಣ ಪದೇಶ್ವರನ ರೋಷ. ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ. ಕೆಂಪು ಹಳದಿ ಬಾವುಟಕ್ಕೆ ಮೆರಗು ತಂದ ಸಾಮ್ರಾಟ ನಮಿಸಿ ಸ್ಮರಿಸುವ ಅವನ ಸಾಧನೆ. ಗೋದಾವರಿ ತೀರದಿಂದ ಕಾವೇರಿ ಮಡಿಲವರೆಗೆ ಹಾರಿಸಿದನು ವಿಜಯ ಯಾತ್ರೆಯ. ಚಾಲುಕ್ಯ ಚಕ್ರವರ್ತಿ ಚಾಲುಕ್ಯ ಪರಮೇಶ್ವರ ಅನ್ನಾಟ ಬಲದ ಸಿಂಹ ಗಂಡುಗಲಿ ಕನ್ನಡಿಗ ಧೀರ ಧೀರ ಶೂರ ರಣರಂಗ ಕಲಿ. ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ. ಇದು ಕನ್ನಡಿಗರ ಶಕ್ತಿ ಪರಾಕ್ರಮಗಳ ವಿಜಯ. ಕದಂಬರು ರಾಷ್ಟ್ರಕೂಟರ ನಂತರ ಮತ್ತೊಂದು ಕನ್ನಡಿಗರ ರಾಜ್ಯ ಸ್ಥಾಪಿಸಬೇಕೆಂಬ ಬಹುದಿನದ ಗುರಿ ಇಂದು ಈಡೇರಿದೆ. ಪರಕೀಯರ ಆಕ್ರಮಣದಿಂದ ಹಂಚಿ ಹರಡಿ ಹೋಗಿದ್ದ ಕಲೆ, ಸಾಹಿತ್ಯ, ಸಂಸ್ಕೃತಿಗಳೆಲ್ಲವೂ ಈಗ ಒಂದೆಡೆ ಸೇರಿದೆ. ಚಾಲುಕ್ಯ ವಾಸ್ತುಶಿಲ್ಪ ಕಣ್ಮನ ಸೆಳೆಯುತ್ತಿದೆ. ಕನ್ನಡಿಗರ ವಿಜಯೋತ್ಸವದ ರಣಕೇಕೆ ಇಡೀ ಭರತ ಖಂಡದಲ್ಲೇ ಪ್ರತಿಧ್ವನಿಸುತ್ತಿದೆ. ನಾನು ಕನ್ನಡದ ಕರಿಮಣ್ಣ ಬಸಿರಿನಿಂದ ಬಂದವನು. ನನ್ನ ತಾಯಿ ಕೌಶಿಕ ಕನ್ನಡ, ನನ್ನ ತಂದೆ ಮುಕುಟೇಶ್ವರ ಕನ್ನಡ. ನನ್ನ ಭಾಷೆ ಕನ್ನಡ, ನನ್ನ ಧರ್ಮ ಕನ್ನಡ. ಈ ನನ್ನ ಕೆಚ್ಚೆದೆಯ ಕಟ್ಟಾಳುಗಳು ಕನ್ನಡ ತಾಯಿಯ ಕೊಡುಗೆ. ಬನ್ನಿ, ಈ ಕೀರ್ತಿಯ ಕಂಬ ಕೆಳಗುರುಳಬಾರದು, ನೆಲ
ಹಿಡಿಯಬಾರದು. ಎಲ್ಲರೂ ಒಟ್ಟಿಗೆ ಹೇಳಿ, ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ. ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು. ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ವಾವ್!